ಫ್ರೆಂಡ್ಸ್ ಕ್ರಿಕೆಟ್ ಗ್ರೌಂಡು ಕ್ಲೀನ್ ಮಾಡಬೇಕು. ಸೊ ಅದಕ್ಕಾಗಿ ಟ್ರ್ಯಾಕ್ಟರ್ ಎತ್ಕೊಂಡು ಬ್ಲೇಡು, ಸೊ ಫೀಲ್ಡ್ ಅಲ್ಲಿ ಗಿಡಗಳೆಲ್ಲ ತುಂಬ ಇದ್ದಾವೆ, ಅವೆಲ್ಲ ಇಲ್ಲಿ ಕ್ಲೀನ್ ಮಾಡೋದಕ್ಕೆ ಇದೆಲ್ಲ ರೇಕ್ ಎತ್ಕೊತಾ ಇದೀವಿ ಎಲ್ಲ ಟ್ರ್ಯಾಕ್ಟರ್. ಸೊ ಟ್ರ್ಯಾಕ್ಟರ್ಗೆ ಇವಾಗ ರಾಡ್ ಫಿಕ್ಸ್ ಮಾಡ್ತಾವ್ರೆ. ಇಷ್ಟೊತ್ತು ರಾಡ್ ಇರಲಿಲ್ಲ, ಬೇರೆಯವ್ರು ನಮ್ಮ ಫ್ರೆಂಡು ಅವ್ರ ಮನೇಲಿ ಇಸ್ಕೊಂಡು ಬಂದು ಇವಾಗ ರಾಡ್ ಫಿಕ್ಸ್ ಮಾಡ್ತಾವ್ರೆ. ಸೊ ಈ ಬ್ಲೇಡ್ ಎತ್ಕೊಂಡು ಹೋಗಿ ಫೀಲ್ಡ್ ಎಲ್ಲ ಕ್ಲೀನ್ ಮಾಡಬೇಕು. ಸೊ ಫುಲ್ ಹುಡುಗರೆಲ್ಲ ಬಂದ್ಬಿಟ್ಟಿದ್ದಾರೆ ನೋಡಿ, ಬಿಸಿಲಿಗೆಲ್ಲ ನೆರಳು ಕೆಳಗಡೆ ಇದ್ದಾರೆ. ಇವರೆಲ್ಲ ಇವಾಗ ಫೀಲ್ಡ್ ಹೋಗಿ ಗ್ರೌಂಡ್ ಹೋಗಿ ಕ್ಲೀನ್ ಮಾಡಬೇಕು. ಸೊ ಅದಕ್ಕಾಗಿ ಇವರೆಲ್ಲ ಬಂದಿದ್ದಾರೆ ಫ್ರೆಂಡ್ಸ್ ಎಲ್ಲ ಆಡೋದಕ್ಕೆ. ಸೊ ನೋಡಿ ಟ್ರ್ಯಾಕ್ಟರ್ ರೆಡಿ ಆಯಿತು, ಬ್ಲೇಡ್ ಎತ್ಕೊಂಡು ಹೋಗ್ತಾರೆ ಫೀಲ್ಡ್ಗೆ. ಲೆಟ್ ದ ಸ್ಟಾರ್ಟ್ ಟು ಕ್ಲೀನ್ ದ ಗ್ರೌಂಡ್. ನೋಡಿ ಎಲ್ಲೆಲ್ಲಿ ಕುತ್ಕೊಂಡಿದ್ದಾರೆ. ಸೊ ನೋಡಿ ಫ್ರೆಂಡ್ಸ್, ಟ್ರ್ಯಾಕ್ಟರ್ ಬರ್ತಾ ಇದೆ. ಎಲ್ಲ ಪ್ಲೇಯರ್ಸ್ ಎಲ್ಲ ಟ್ರ್ಯಾಕ್ಟ್ರಲ್ಲೇ ಇದ್ದಾರೆ ನೋಡಿ. ಅಲ್ಲಿ ಸ್ವಲ್ಪ ಪ್ಲೇಯರ್ಸ್ ಇದ್ದಾರೆ. ಇದೇ ಗ್ರೌಂಡ್ ನಾವು ಕ್ಲೀನ್ ಮಾಡಬೇಕು ನೋಡಿ. ಸೊ ಎಲ್ಲ ಈ ಬಿಸಿಲಲ್ಲೇ ಬ್ಲೇಡ್ ಎತ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೀವಿ ನೋಡಿ. ಪ್ಲೇಯರ್ಸ್ ಎಲ್ಲ ಚಿಕ್ಕವ್ರೆ ನೋಡಿ, ಎಲ್ಲ ಗ್ರೌಂಡ್ ಕ್ಲೀನ್ ಮಾಡ್ತಾವ್ರೆ. ಸೊ ಬೇಸಿಗೆ ಅಲ್ಲ, ಎಲ್ಲರಿಗೂ ರಜೆಗಳಿದ್ದಾವೆ, ಅದಕ್ಕೆ ಕ್ಲೀನ್ ಮಾಡಿಸ್ತಾ ಇದ್ದೀವಿ ನೋಡಿ. ಆದರೂ ಬೆಳಗ್ಗೆ ಬೆಂಕಿ ಹಚ್ಚಿದ್ವಿ ನೋಡಿ, ಸರಿಯಾಗಿ ಹೋಗಿಲ್ಲ, ಗಾಳಿ ಇಲ್ಲ, ಅದಕ್ಕಾಗಿ ಸರಿಯಾಗಿ ಕಾಲಿಲ್ಲ. ಸೊ ಇದೆಲ್ಲ ಸುತ್ತು ಇರೋ ಗ್ರೌಂಡ್ ಎಲ್ಲ ಕ್ಲೀನಾಗಿ ಮಾಡಬೇಕು. ಸೊ ಇವತ್ತೆಲ್ಲ ಫುಲ್ ಕ್ಲೀನ್ ಮಾಡಿ ಪಿಚ್ ಎಲ್ಲ ರೆಡಿ ಮಾಡಬೇಕು. ಬೇಸಿಗೆ ಅಲ್ಲ, ಸರಿಯಾಗಿ ಬೇಡ ಕೆಳಗಡೆ ಕುತ್ಕೊತಾ ಇಲ್ಲ, ಸರಿಯಾಗಿ ಗಿಡಗಳು ಹೋಗ್ತಾ ಇಲ್ಲ, ಅದಕ್ಕೆ ಎಲ್ಲರೂ ತೂಕಕ್ಕೆ ಅದ್ರ ಮೇಲೆ ಕುತ್ಕೊಂಡಿದ್ದಾರೆ ಫ್ರೆಂಡ್ಸ್ ನೋಡಿ. ಜಾಸ್ತಿ ಬಿಟ್ಟಿದೆ ಅಲ್ಲೇ ನೋಡಿ. ಅವನಿಗೆ ಡ್ರೈವರ್ ಓಡ್ಸಕ್ ಸರಿಯಾಗಿ ಬರಲ್ಲ ನನ್ನ ಮಗನು ನೋಡಿ. ಇಲ್ಲಿ ಅವ್ರು ಕೊಡ ನೋಡಿ, ಪಾಪ ಚಿಕ್ಕವ್ರು ಹತ್ತಿದ್ದಾರೆ, ಎಷ್ಟು ಜೋರಾಗಿ ಓಡಿಸ್ತಾವ್ರೆ. ಈ ಚಿಕ್ಕ ಮಕ್ಳು ಆಟಗಳೇ ಹಿಂಗಿರ್ತಾವೆ ಫ್ರೆಂಡ್ಸ್. ಇನ್ನೂ ಕ್ಲೀನ್ ಮಾಡ್ತಾ ಇದ್ದಾರೆ, ಇನ್ನೂ ಒಂದು 5 ರೌಂಡ್ ಹಾಕಿದ್ದಾರೆ ಅಷ್ಟೇ. ಸೊ ನೋಡಿ ಯಾವ ಥರ ಇದೆ. ಸೊ ಅದೆಲ್ಲ ಬಿದ್ದಿರೋದೆಲ್ಲ ಮತ್ತೆ ಬೆಂಕಿ ಇಕ್ಬಿಡ್ತೀವಿ. ಸೊ ತೆಂಗಿನ ರೆಕ್ಕೆ ಎತ್ಕೊಂಡ್ಬಂದು ಬೆಂಕಿ ಇಕ್ತಾವನ ಒಂದು ಕಡೆಯಿಂದ ನೋಡಿ. ನೋಡಿ ಈ ಥರ ಕ್ಲೀನ್ ಆಗುತ್ತೆ. ಇಷ್ಟೊಂದು ಕ್ಲೀನ್ ಆಗಲ್ಲ, ಇದ್ ಕಡೆ ಗಿಡಗಳಿಲ್ಲ, ಅದಕ್ಕಾಗಿ ಸ್ವಲ್ಪ ಕ್ಲೀನ್ ಚೆನ್ನಾಗಿ ಆಗ್ತೈತೆ ನೋಡಿ. ನೋಡಿ ಬೆಂಕಿ ಇಕ್ತಾ ಇದ್ದಾನೆ. ಎಲ್ಲ ಹತ್ ಕಡೆ ಅಲ್ಲಿಗೆ ಹೋಗ. ಸೊ ಗಾಳಿ ಬಂದರೆ ಫ್ರೆಂಡ್ಸ್ ಬೇಗ ಸುಟ್ಟೋಗುತ್ತೆ. ಸೊ ಫೀಲ್ ಕಷ್ಟ ಮಾಡೋದಕ್ಕೆ ನೋಡಿ, ಮನೆಯಲ್ಲಿ ಈ ಥರ ನಾವು ಕಷ್ಟಪಟ್ಟಿದ್ರೆ ತೋಟದಲ್ಲೇ ಹೆಂಗೋ ಇರೋದು, ಸುಮ್ಮನೆ ಮನೇಲಿ ಬಯಸ್ಕೊಂಡಿರ. ನಾವು ಇಷ್ಟಪಟ್ಟಿರೋ ಆಟಕ್ಕೆ ಎಷ್ಟು ಕಷ್ಟ ಆದರೂ ಎಷ್ಟೇ ಬಿಸಿಲಾದರೂ ಕೆಲಸ ಮಾಡ್ತೀವಿ ನೋಡಿ ಫ್ರೆಂಡ್ಸ್. ಗಾಳಿ ಬಂದರೆ ಯಾವ ಥರ ಬೆಂಕಿ ಹೋಗುತ್ತೆ ಅಂತ. ಸೊ ಹೆಂಗೋ ನಮ್ಮ ಫೀಲ್ಡ್ ಎಲ್ಲ ಕ್ಲೀನ್ ಆಗ್ತೈತೆ, ಇನ್ನೂ ಚೆನ್ನಾಗಿ ಕ್ಲೀನ್ ಆಗಬೇಕು ಫ್ರೆಂಡ್ಸ್. ಫೈನಲಿ ಪಿಚ್ ರೆಡಿ ಆಯಿತು, ಗಿಡಗಳೆಲ್ಲ ಇರೋದೆಲ್ಲ ಕ್ಲೀನ್ ಆಯಿತು. ಸೊ ಎಲ್ಲ ಆಯಿತು, ಇನ್ನು ಸ್ವಲ್ಪ ಅಲ್ಲೈತೆ. ಸೊ ಪಿಚ್ ಇಲ್ಲೇ ಮಾಡೋಣ ಅಂತ ಡಿಸೈಡ್ ಮಾಡ್ತಾ ಇದ್ದೀವಿ. ಸೊ ನೋಡಿ ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಯಿತು. ಓಡಾಡ್ತಾ ಇದ್ದರೆ ಫೀಲ್ಡಿಂಗ್ ಮಾಡೋವಾಗೆಲ್ಲ ಗಿಡಗಳೆಲ್ಲ ಹೊರಟೋಗ್ತವೆ. ಸೊ ಎಲ್ಲ ಕ್ಲಿಯರ್ ಆಯಿತು. ಇನ್ನು ಪಿಚ್ಚು ಎಲ್ಲಿಗೆ ಬೇಕಂತ ಡಿಸೈಡ್ ಮಾಡ್ತಾವ್ರೆ. ಪಿಚ್ಚು ಇದೇ ಸೆಲೆಕ್ಟ್ ಮಾಡಿದ್ದಾರೆ ಎಲ್ಲರೂ ಡಿಸೈಡ್ ಮಾಡಿ ಲಾಸ್ಟ್ಗೆ ಎಲ್ಲರೂ. ಸೊ ಇದೆಲ್ಲ ನೋಡಿ, ಫಸ್ಟ್ ಆವಾಗಲೇ ವಿಡಿಯೋದಲ್ಲಿ ಹೆಂಗಿತ್ತು, ಇವಾಗ ನೋಡಿ ಎಲ್ಲ ಕ್ಲಿಯರ್ ಆಗೋಯ್ತು. ಬೆಂಕಿ ಎಲ್ಲ ಸುಟ್ಟಿದ್ವಲ್ಲ, ಗಿಡಗಳೆಲ್ಲ ಸುಟ್ಟೋಯ್ತು. ಸೊ ಇದ್ ಕಡೆ ಹಂಗೆ ಇದೆ. ಸೊ ಇದೇನು ಪರವಾಗಿಲ್ಲ, ನಡೆದೋಗುತ್ತೆ, ಓಡಾಡ್ತಾ ಇದ್ದಾಗ ಹೊರಟೋಗುತ್ತೆ. ಸೊ ಇದೇ ಫ್ರೆಂಡ್ಸ್ ಪಿಚ್ಚು. ಸೊ ಇನ್ನೊಂದು ಸತಿ ಎಳೆದ್ಬಿಟ್ಟು ಆ ರೇಕಲ್ಲಿ, ಆಮೇಲೆ ಆ ಬ್ಲೇಡಲ್ಲಿ ಇನ್ನೊಂದು ಸತಿ ಎಳೆದ್ಬಿಟ್ಟು, ಆಮೇಲೆ ಇನ್ನೊಂದು ಸತಿ ಆ ಸನ್ಕೆ ಎತ್ಕೊಂಡು ಕ್ಲೀನಾಗಿ ಚಕ್ಬಿಟ್ಟು, ಇಂಥವೆಲ್ಲ ಇರ್ತಾವಲ್ಲ ಇಂಥವೆಲ್ಲ ಕ್ಲೀನಾಗಿ ತೆಗೆದ್ಬಿಟ್ಟು ಆಮೇಲೆ ನೀರು ಹಾಕಿ ಚೆನ್ನಾಗಿ ಗಟ್ಟಿ ಮಾಡಿಬಿಡೋದು ಫ್ರೆಂಡ್ಸ್. ಸೊ ನೋಡಿ ಇನ್ನೂ ಬಿಸಿಲಲ್ಲಿ ಯಾರು ಮನೆಗೆ ಹೋಗಿಲ್ಲ, ಪಿಚ್ ರೆಡಿ ಆಗೋವರೆಗೂ ಯಾರು ಹೋಗಲ್ಲ. ಸೊ ಫ್ರೆಂಡ್ಸ್ ಎಲ್ಲ ಕ್ಲೀನ್ ಆಯಿತು, ಇದೇ ಪಿಚ್ಚು. ಸೊ ಎಲ್ಲರೂ ಈ ಬುಡಗಳು ಚಿಕ್ಕ ಚಿಕ್ಕ ಗಿಡಗಳು ಬುಡಗಳು ಇರ್ತಾವಲ್ಲ ಅವೆಲ್ಲ ಕಿತ್ತಾಕ್ತಾವ್ರೆ. ಸೊ ನೋಡಿ ಎಲ್ಲ ಅದು ಬುಡ ತೋರಿಸು.
ಸೊ ನೋಡಿ ಅವೆಲ್ಲ ಇದೇ ಪಿಚ್ಚು ಮತ್ತೆ ನೀರು ಹಾಕ್ತಿವಿ ಎಲ್ಲ ಕ್ಲಿಯರ್ ಮಾಡ್ತಾವ್ರೆ. ಸೊ ನೋಡಿ ಇಂಥ ಬೇರೆಗಳೆಲ್ಲ ಇಂಥವೆಲ್ಲ ಕಿತ್ತಾಕ್ತವ್ರೆ ನೋಡಿ, ಇಂಥವೆಲ್ಲ ಕಿತ್ತಾಕೋದು. ಸೊ ಈ ಬೇಳಿ ಗಿಡ ಮುರ್ಕೊಂಡು ಎಲ್ಲ ಕಸ ಹೊಡೆಸ್ತಾ ಇದ್ದಾರೆ, ಕಲ್ಲುಗಳು ಈ ಗಿಡಗಳೇನಾದ್ರೂ ಇದ್ರೆ ಸೊ ನೀರು ಹಾಕ್ಬೇಕು. ಸೊ ಪಿಚ್ಚಿಗೆ ಕಲ್ಲುಗಳೆಲ್ಲ ಇರ್ತಾವಲ್ಲ, ಸೊ ಅದಕ್ಕೆ ಪಿಚ್ಚು ಗುಡಿಸ್ತಾ ಇದ್ದಾರೆ ನೋಡಿ. ಇದೇ ಜಾಡು ಪಾರ್ಕೆ ಥರ. ಸೊ ಫ್ರೆಂಡ್ಸ್, ಫೈನಲಿ ನೀರು ಹಾಕ್ತಾ ಇದೀವಿ ನೋಡಿ. ನಮ್ಮ ಹುಡುಗರು ಏನೇನು ಐಡಿಯಾ ಮಾಡ್ತಾ ಇದ್ದಾರೆ ಪಿಚ್ ಚೆನ್ನಾಗಿ ಬರ್ಬೇಕಂತ ನೋಡಿ. ನಮ್ಮ ಇಂಡಿಯಾದಲ್ಲಿ ಎಂತೆಂಥ ಐಡಿಯಾಗಳಿದ್ದಾವೆ. ಪೈಪಲ್ಲಿ ನೀರು ಹಿಡ್ಕೊಂಡ್ ಬಂದವ್ರೆ ನೋಡಿ. ಸೊ ಇದೆ ಫೀಲ್ಡ್. ಸೊ ಅಲ್ಲಿ ಮಾವಿನ ಮರ ಐತೆ, ಎಲ್ಲರೂ ರೆಸ್ಟ್ ತಗೊಳೋದು. ಫೈನಲಿ ವಿಕೆಟ್ ರೆಡಿ ಆಯ್ತು ಫ್ರೆಂಡ್ಸ್. ಪಿಚ್ಚೆಲ್ಲ ನೋಡಿ, ಇನ್ನು ನೀರು ಹಾಕ್ಬೇಕು. ಇವತ್ತು ನೈಟಿಗೆ ನೀರು ಹಾಕ್ತೀವಿ. ಸೊ ಅಲ್ಲಿಂದ ಸೊ ನೋಡಿ.